ಏನು ಇದುವರೆಗೂ ನಮ್ಮ ಕನ್ನಡದ ಹಬ್ಬ ಕನ್ನಡ ರಾಜ್ಯೋತ್ಸವ ಸಮಿತಿಯಿಂದ ವೇಮಗಲ್ನಲ್ಲಿ 8 ವರ್ಷಗಳಿಂದ ಸತತವಾಗಿ ಅದ್ಧೂರಿಯಾಗಿ ಒಂದು ಅರ್ಥರೂಪವಾಗಿ ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡು ಬಂದಿದ್ದೀವಿ. ಅಂಥ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿ ಇವತ್ತು 8ನೇ ಕನ್ನಡ ರಾಜ್ಯೋತ್ಸವದ ಹಬ್ಬದ ಪತ್ರಿಕಾಗೋಷ್ಠಿಯನ್ನು ಇವತ್ತು ಊರಿನ ಮುಖಂಡರು ಹಿರಿಯರು ಎಲ್ಲ ಜನಾಂಗದ ಮುಖಂಡರುಗಳು ಸೇರಿ ಇವತ್ತು ಕನ್ನಡದ ಹಬ್ಬನ ರಾಜಕೀಯ ರಹಿತವಾಗಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿಯಲ್ಲಿ ಆಯೋಜನೆ ಮಾಡಬೇಕು ಅಂತೇಳಿ ಇವತ್ತು ಸಭೆ ಕರೆದಿದ್ದೀವಿ. ಇಂಥ ಸಭೆಗೆ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಇವತ್ತು ಇವೆಲ್ಲ ಸಹಕರಿಸಿ 7 ವರ್ಷವೂ ನಮ್ಮ ಕನ್ನಡ ರಾಜ್ಯೋತ್ಸವನ ಇಡೀ ಜಿಲ್ಲೆ ರಾಜ್ಯದ ಉದ್ದಗಲಕ್ಕೂ ನೀವು ವಿಸ್ತಾರ ಮಾಡಿ ಅರಳಿಸಿ ಪ್ರಚಾರ ಕೊಟ್ಟಿದ್ದೀರಿ. ಎಲ್ಲರಿಗೂ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು ತಿಳಿಸ್ತಾ ಈ 8ನೇ ಕನ್ನಡ ರಾಜ್ಯೋತ್ಸವ ಹಬ್ಬ ವಿಶೇಷವಾಗಿ ನಮ್ಮ ಊರಿನಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ಎಲ್ಲ ಮುಖಂಡಗಳ ಸಮ್ಮತಿ ಪಡೆದು ಅದರ ಜೊತೆಗೆ ನಮ್ಮದೇ ಆದಂಥ ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರಯ್ಯನ ಸಿನಿಮಾ ಒಂದು ಕೂಡ ಟ್ರೀಸರ್ ಲಾಂಚ್ ಮಾಡ್ತಾ ಇದ್ದೀವಿ. ಅದು ಕೂಡ ಸಂಜೆ ಕಾರ್ಯಕ್ರಮ ಇದೆ. ಊರಿಗೆ ನಮ್ಮ ಗ್ರಾಮಕ್ಕೆ ಒಳ್ಳೆ ಹೆಸರು ಬರಬೇಕು, ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಕನ್ನಡದ ಕಾರ್ಯಕ್ರಮಗಳಾಗಬೇಕು ಅಂತೇಳಿ ನಮ್ಮೆಲ್ಲ ಮುಖಂಡರುಗಳು ಎಲ್ಲ ಸಂಘಟನೆ ದಲಿತ ರೈತ ಕಾರ್ಮಿಕ ವಿದ್ಯಾರ್ಥಿ ಎಲ್ಲ ಸಂಘಟನೆಗಳು ಒಗ್ಗೂಡಿಸ್ಕೊಂಡು ಇವತ್ತು ಕನ್ನಡ ಹಬ್ಬನ ಆಚರಣೆ ಮಾಡೋದಕ್ಕೆ ಇದೇ ತಿಂಗಳು ಏನು 10ನೇ ತಾರೀಕು ಭಾನುವಾರ ದಿನಾಂಕ ನಿಗದಿಪಡಿಸಿದ್ದೀವಿ. ಏನು ಇವತ್ತು ಬೆಳಗ್ಗೆ ಕನ್ನಡ ರಾಜ್ಯೋತ್ಸವ ಪ್ರತಿ ವರ್ಷ ಆದಂಗೆ ಆಟೋ ಚಾಲಕರು ಮಾಲೀಕರು ಕಾರ್ ಚಾಲಕರು ಮಾಲೀಕರ ಸಂಘದ ವತಿಯಿಂದ ಮತ್ತು ಆಟೋ ಚಾಲಕರ ಮೆರವಣಿಗೆ ಇರ್ಬೋದು ಮತ್ತು ಧ್ವಜಾರೋಹಣ ಬೆಳಗ್ಗೆ ಪ್ರಾರಂಭ ಆಗಿ ಗಣ್ಯರಿಂದ ಅವ್ರನ್ನ ಚಾಲನೆ ಕೊಡಿಸಿ ಕಾರ್ಯಕ್ರಮನ ಏನು ಇಡೀ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮುಖ್ಯನ ಎಲ್ಲ ಬೀದಿಗಳಲ್ಲಿ ಏನು ಮೈಸೂರು ದಸರಕ್ಕೆ ಯಾವ ರೀತಿ ದೀಪಾಲಂಕಾರ ಆಗಿತ್ತು ಆ ರೀತಿ ನಮ್ಮ ನಗರಕ್ಕೆ ಪಟ್ಟಣ ಪಂಚಾಯಿತಿ ಎಲ್ಲ ಪ್ರಮುಖ ಬೀದಿಗಳಲ್ಲೂ ದೀಪಾಲಂಕಾರ ಮಾಡಿ ಒಂದು ಅರ್ಥರೂಪವಾಗಿ ಕನ್ನಡದ ಹಬ್ಬನ ಆಚರಣೆ ಮಾಡಬೇಕು ಅಂತ ಎಲ್ಲ ನಮ್ಮ ಮುಖಂಡರುಗಳು ಸಂಘಟನೆಯ ಮುಖಂಡರುಗಳು ಕೂಡ ಇವತ್ತು ಕೈ ಜೋಡಿಸಿದ್ದಾರೆ. ಇಂಥ ಕನ್ನಡದ ಹಬ್ಬಕ್ಕೆ ಒಂದು ಈ ಸರಿ ಕಮ್ಮಿ ಅಂದರೆ 15ರಿಂದ 20,000 ಜನ ಸೇರುವಂಥ ನಮ್ಮ ಎಲ್ಲ ನಿರೀಕ್ಷೆ ಇದೆ. ಅದಕ್ಕೆ ಯಾವ ರೀತಿ ಅಚ್ಚುಕಟ್ಟಾಗಿ ನಾವು ವೇದಿಕೆ ಮಾಡಬೇಕು, ಕುಂತ್ಕೊಳ್ಳೋದಕ್ಕೆ ಆಸನಗಳ ಸಿದ್ಧತೆ ಆಗಬೇಕು, ಇದೆಲ್ಲನೂ ರೂಪುರೇಷೆಗಳಿಗೆ ಇವತ್ತು ಸಭೆ ಕರೆದಿದ್ದೀವಿ. ಎಲ್ಲ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿಗಳನ್ನು ವಹಿಸಿ ಅಚ್ಚುಕಟ್ಟಾಗಿ ನಾವು ಈ ಕನ್ನಡದ ಹಬ್ಬನ ಇಡೀ ಜಿಲ್ಲೆಗೆ ಒಂದು ಸಂದೇಶ ಕೊಡಬೇಕು ಅಂತೇಳಿ ಈ 8ನೇ ಕನ್ನಡ ರಾಜ್ಯೋತ್ಸವ ಸಮಿತಿಯ ಅಧ್ಯಕ್ಷರು ಮಂಜಣ್ಣವರಿದ್ದಾರೆ, ಅವರಿಗೆ ಆ ಸಮಿತಿಯ ಅಧ್ಯಕ್ಷರು ಕೊಟ್ಟಿದ್ದೀವಿ, ಪದಾಧಿಕಾರಿಗಳಿದ್ದೀವಿ, ಊರಿನ ಮುಖಂಡರುಗಳಿದ್ದೀವಿ, ಎಲ್ಲ ಸಂಘಟನೆಗಳ ಮುಖಂಡರುಗಳನ್ನು ಕೈ ಜೋಡಿಸ್ಕೊಂಡು ಇವತ್ತು ಈ ಕನ್ನಡ ಹಬ್ಬನ ರಾಜಕೀಯ ರಹಿತವಾಗಿ ಆಚರಣೆ ಮಾಡ್ತಾ ಇದ್ದೀವಿ.